ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಲಕ್ಕಿನಹಳ್ಳಿ ಗ್ರಾಮ ಪಂಚಾಯಿತಿಯ ಖತರ್ನಾಕ್ ಕಳ್ಳರು ಗ್ರಾಮ ಪಂಚಾಯಿತಿಯ ಕಿಟಕಿ ಕಂಬಿಗಳನ್ನು ಮುರಿದು ದುಬಾರಿ ವಸ್ತುಗಳು ದೋಚಿ ಪರಾರಿಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಕಿಟಕಿ ಸೆರಗಳನ್ನು ಮುರಿದು ಕಳ್ಳರು ಸುಮಾರು 30,000 ಮೌಲ್ಯದ ಬ್ಯಾಟರಿ ಇನ್ನಿತರ ವಸ್ತುಗಳನ್ನು ಕಳ್ಳತನ ಮಾಡಿದ್ದಾರೆ. ಪಂಚಾಯಿತಿ ಪಿಡಿಒ ನಾಗರಾಜು ಪ್ರತಿಕ್ರಿಯಿಸಿ, ಯಾವುದೇ ಪಂಚಾಯಿತಿ ದಾಖಲೆ ಹಾಳಾಗಿಲ್ಲ, ಬ್ಯಾಟರಿಗಾಗಿ ಕಳ್ಳತನ ಮಾಡಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಪೊಲೀಸರು, ಬೆರಳಚ್ಚು ತಜ್ಞರು, ಶಿವಾನಂದಳ ತಂಡ ಬಂದು ಪಂಚಾಯಿತಿಯಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಕುದೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ನಡೆಸಲಾಗುತ್ತಿದೆ ಎಂದಿದ್ದಾರೆ. ಬನ್ನಿ ಸರ್. ನಾವು ಭಾನುವಾರ ಆಫೀಸು ರಜೆ ಇರುತ್ತೆ, ರಜೆದ ನಂತರ ಸೋಮವಾರ ಬೆಳಗ್ಗೆ ಆಫೀಸ್ 9 ಗಂಟೆಗೆ ಬಂದು ತೆಗೆದು ನೋಡಿದಾಗ ಮೊದಲಿಗೆ ನಮಗೆ ಸ್ಟಾರ್ಟಿಂಗ್ ಏನಂದರೆ ನಮ್ಮದು ಘನತ್ಯಾಜ್ಯ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಆಟೋ ಇದೆ. ಆಟೋದು ಒಂದು ಬ್ಯಾಟ್ರಿ ಕಳ್ಳತನ ಆಗಿದೆ ಅಂದ್ಬಿಟ್ಟು ನಾವು ಭಾವಿಸ್ತು. ಬ್ಯಾಟ್ರಿ ಮತ್ತು ಅದರಲ್ಲಿರ್ತಕ್ಕಂಥ ಒಂದು ಸ್ಟೆಪ್ನಿ ಸಪ್ರೇಟು ಟೈರ್ ಸೆಟ್. ಆ ನಂತರ ಪೊಲೀಸ್ ಸ್ಟೇಷನ್ಗೆ ಕೂಡಲೇ ತಿಳಿಸ್ದು, ಪೊಲೀಸ್ನಲ್ಲಿ ದೂರವಾಣಿ ಮುಖಾಂತರ ನಮ್ಮ ಮೇಲಧಿಕಾರಿಗಳಂತ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ತಿಳಿಸ್ದು. ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದನ್ನು FIR ಮಾಡಿಸಿ ಅಂತ ಹೇಳಿದ್ರು. ಇಮಿಡಿಯೇಟಾಗಿ ನಾವು ಬಾಗಿಲು ಬಂದು ತೆಗೆದು ತೆಗೆದ ನಂತರ ಏನಂದರೆ ಒಳಗಡೆ ಬಂದರೆ ಈ ಕಂಪ್ಯೂಟರ್ ರೂಮ್ನಲ್ಲಿದ್ದಂಥ ಒಂದು ಸೋಲಾರ್ UPS ಬ್ಯಾಟ್ರಿಗಳು, ಇನ್ವರ್ಟರ್ ಇಲ್ಲೇ ಬಿಟ್ಟಿದ್ದಾರೆ. ಬ್ಯಾಟ್ರಿ 4 ಬ್ಯಾಟ್ರಿ ಮತ್ತು ನಮ್ಮ CCTV DVR ತೆಗೆದುಕೊಂಡು ಹೋಗಿರ್ತಾರೆ. ಕೂಡಲೇ ಪೊಲೀಸ್ನವ್ರು ಕೂಡ ಭಾಳ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿ ಬಂದು ಅವರು ಕೂಡ ಡಾಕ್ ಸ್ಕ್ವಾಡು ಮತ್ತು ಫಿಂಗರ್ ಪ್ರಿಂಟರ್ ಎಲ್ಲ ಕರೆಸಿ ಎಲ್ಲ ಅದು ತಗೊಂಡಿದ್ದಾರೆ. ನಾವು FIR ದಾಖಲು ಮಾಡಿದ್ದೀವಿ. ಯಾವುದೇ ದಾಖಲಾತಿ ಏನು ತಗೊಂಡೋಗಿಲ್ಲ, ಆ ದಾಖಲಾತಿಗಳೆಲ್ಲ ಪಂಚಾಯತಿನಲ್ಲಿದೆ. ಅಂದಾಜು ಒಂದು 39,000 ರೂಪಾಯಿ ಅಂತ ನಾನು ಕಂಪ್ಲೇಂಟ್ ಅಲ್ಲಿ ದಾಖಲು ಮಾಡಿದ್ದೀನಿ. ಬ್ಯಾಟ್ರಿಗಳು ಮತ್ತೆ DVR ಅದೇ ಕಿಟಕಿ ಹಿಂದೆ ಕಿಟಕಿ ಇದೆ, ಅದು ನಿಮ್ಗೆ ಆನಂತರ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಕಿಟಕಿ ಸರಳಗಳನ್ನೆಲ್ಲ ಕುಯ್ದು ಬಿಟ್ಟು ಕಂಬಿನಲ್ಲಿ ಕಂಬಿನ ಕುಯ್ದು ಬಗ್ಗಿಸ್ಬಿಟ್ಟು ಒಳಗಡೆ ಬಂದಿದ್ದಾರೆ. ಬ್ಯಾಟ್ರಿ ಕಳ್ಳರ ಅಂತ ಬಂದ್ಕೋತೀವಿ, ಪೊಲೀಸ್ನವ್ರು ಕೂಡ ಹಾಗೆ ಹೇಳಿದ್ರು. ಬ್ಯಾಟ್ರಿ ಕಳ್ಳರು ಯಾಕಂದ್ರೆ ಅಲ್ಲಿ ಸಿಸ್ಟಮ್ ಪ್ರಿಂಟರ್ ಎಲ್ಲ ಇದೆ, ಅದನ್ನೇನು ಕೂಡ ಅವರು ತಗೊಂಡಿಲ್ಲ, ಜಸ್ಟ್ ಬ್ಯಾಟ್ರಿಯನ್ನ ತಗೊಂಡು ಹೋಗಿದೆ. CCTV ಕ್ಯಾಮ್ರಾ ಅವರು DVR ಇದ್ದಿದ್ರೆ ಕಳ್ಳರು ಇಮಿಡಿಯೇಟ್ ಆಗಿ ಸಿಕ್ಕಾಕೋತಾ ಇದ್ರು. ಬೇರೆ ಅಂಗಡಿಗಳಲ್ಲಿ ಎಲ್ಲೂ ಕೂಡ CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿಲ್ಲ. ಅವರು ಇಲ್ಲ ಇಲ್ಲ, ಅದು CCTV DVR ಅಷ್ಟೇ, ಅದರಲ್ಲಿ ಬರೀ CCTV ಸ್ಟೋರೇಜ್ ಮಾತ್ರ ಇರ್ತದೆ, ಅದು ಮಾತ್ರ ಇದೆ. ವಿಜಯಪುರ ಜಿಲ್ಲೆಯ ಇಂಗಳಗಿ ಗ್ರಾಮದ ಪವಾರ ಸಾಹುಕಾರ ದೊಡ್ಡಮನೆತನದ ಕುಡಿ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ದಾದಾ ಸಾಹೇಬ್ ತುಕಾರಾಂ ಪವಾರ್ ಅವರು ಇಹಲೋಕ ತ್ಯಜಿಸಿದ್ದಾರೆ. ಅಪರೂಪದ ರಾಜಕಾರಣಿ, ಜನನಾಯಕ, ಹೋರಾಟಗಾರರಾಗಿದ್ದ ಪವಾರ್ ಸಾಹುಕಾರ್ ಇಲ್ಲ ಅನ್ನೋದು ಇಂಗಳಗಿ ಗ್ರಾಮದ ಜನರಿಗೆ ತುಂಬಾನೇ ನೋವು ತಂದಿದೆ. ಚಿಕ್ಕ ವಯಸ್ಸಿನಿಂದ ಹಿಡಿದು ನಿರಂತರ ಜನ ಸೇವೆ, ಸಂಪರ್ಕ ಮತ್ತು ನಿಷ್ಠೆಯಿಂದ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ತನ್ನ ವಿಶೇಷ ಗುಣಗಳ ಮೂಲಕ ಸಾವಿರಾರು ಜನರಿಗೆ ಸಹಾಯ ಮಾಡಿದ್ರು.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದ ಗುಬ್ಬಿ ಪಟ್ಟಣದ ಪ್ರಿಯಾ ಇಂಗ್ಲಿಷ್ ಶಾಲೆಯ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಆಡಳಿತಾಧಿಕಾರಿ ದೀಪಕ್, 4 ದಶಕಗಳಿಂದ ನಮ್ಮ ಶಾಲೆಯು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಗುಣಮಟ್ಟದ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಸಹ ಹೆಚ್ಚಿನದಾಗಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಅನುಕೂಲ ಮಾಡಲು ಎಲ್ಲ ರೀತಿಯ ಸಹಕಾರವನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ನಂತರ ದಿನಗಳಲ್ಲಿ ಈಗ ನಮ್ಮ ಸೆಕ್ರೆಟರಿಗಳಾದ ಪಂಚಾಕ್ಷರಿ ಅವರು ಈ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಇದು SSLC ವಿಷಯಕ್ಕೆ ರಿಸಲ್ಟ್ ವಿಷಯಕ್ಕೆ ಬಂದ್ವಿ ಅಂತಂದರೆ ನಮ್ಮಲ್ಲಿ 38 ಜನ ಡಿಸ್ಟಿಂಕ್ಷನ್ ತೊಗೊಂಡಿದ್ದಾರೆ, ಮತ್ತು 56 ಜನ ಫಸ್ಟ್ ಕ್ಲಾಸ್ ತೊಗೊಂಡಿದ್ದಾರೆ. ಇನ್ನು ಎಲ್ಲರೂ ಒಳ್ಳೆ ಮಾರ್ಕ್ಸ್ಗಳನ್ನ ತಗೊಂಡು ಉತ್ತೀರ್ಣರಾಗಿದ್ದಾರೆ. ಜೊತೆಗೆ ನಮ್ಮಲ್ಲಿ ಸುಮಾರು ವರ್ಷಗಳಿಂದ ನಾವು ತಾಲೂಕು ಟಾಪರ್ ಆಗಿ ಬರ್ತಾ ಇದ್ವಿ. ಕಳೆದ 3-4 ಬಾರಿಯಿಂದ ಸ್ವಲ್ಪ ಒಂದು 2-3 ಮಾರ್ಕ್ಸ್ಗಳ ಅಂತರಗಳಿಂದ ಮಿಸ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಮಾರ್ಕ್ಸ್ ತಗೊಂಡು ತಾಲೂಕು ಮಟ್ಟದಲ್ಲಿ ಹಾಗೆ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆ ಹೆಸರನ್ನು ತಗೊಂಡೋಗ್ಬೇಕು ಅಂತ ನಮ್ಮ ಶಾಲೆಗೆ ನಾವು ಶ್ರಮಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದಾಗುತ್ತೆ. ಇನ್ನು ಮುಂದಿನ ರಿಸಲ್ಟಲ್ಲೂ ಕೂಡ ನಾವು ತಾಲೂಕಿಗೆ ಅಥವಾ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಟಾಪರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಶಿಕ್ಷಕರು ಸುಮಾರು 3-4 ವರ್ಷದಿಂದ ಎಕ್ಸ್ಪೀರಿಯೆನ್ಸ್ ಇರೋಂಥ ಟೀಚರ್ಸ್ ಅಲ್ಲ, ಸುಮಾರು 10-15 ವರ್ಷ ಎಕ್ಸ್ಪೀರಿಯೆನ್ಸ್ ಇರೋ ಟೀಚರ್ಸ್ಗಳು ನಮ್ಮಲ್ಲಿ ಇದ್ದಾರೆ, ನಮ್ಮ ಶಾಲೆ ನಡೆಸ್ತಾ ಇದ್ದಾರೆ. ಶಾಲೆ ಒಳ್ಳೆಯ ರೀತಿಯಲ್ಲಿ ಮುಂದುವರಿತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ರಿಸಲ್ಟ್ ತಗೋತೀವಿ. ಈ ಬಾರಿ ನಾವು ಈ ಸರಿ ನಾವು ತುಂಬ ಕೋಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ರೋಬೋಟಿಕ್ಸ್ ಲ್ಯಾಬ್ ಆಗಿರ್ಬೋದು, ಮತ್ತು ಕರಾಟೆ, ಮ್ಯೂಸಿಕ್ಕು, ಸಂಗೀತ, ಆರ್ಟ್ ಆ್ಯಂಡ್ ಕ್ರಾಫ್ಟು, ಆಮೇಲೆ ಅಬ್ಯಾಕಸ್, ಈ ಥರದ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇನ್ನು ಶಾಲೆಯ ಮುಖ್ಯ ಶಿಕ್ಷಕ ಕೆಪಿ ಅರುಣ್ ಮಾತನಾಡಿ, ಪ್ರತಿ ವರ್ಷವೂ ಸಹ ನಮ್ಮ ಶಾಲೆಯು SSLCಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ನಮ್ಮ ವಿದ್ಯಾರ್ಥಿಗಳು ಕಲಿಸುವ ಮೂಲಕ ತಾಲೂಕಿಗೆ ಕೀರ್ತಿಯನ್ನ ತಂದಿದ್ದಾರೆ. ಅವರನ್ನು ಅಭಿನಂದಿಸುವುದೇ ನಮಗೆ ಹರ್ಷ ಎಂದು ತಿಳಿಸಿದರು. ನಂತರ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ಅನುಷಾ ಮಾತನಾಡಿ, ನಮ್ಮ ಶಾಲೆಯ ಶಿಕ್ಷಕರು ಅತ್ಯಂತ ಹೆಚ್ಚು ಮುತುವರ್ಜಿಯಿಂದ ನಮಗೆ ಮಾಹಿತಿ ತಿಳಿಸಿ ಪಾಠ ಮಾಡಿದ್ದಾರೆ. ಹೀಗಾಗಿ ನಾವು ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಆ್ಯಂಡ್ ಇದಕ್ಕೆ ಲೈಕ್ ಮೈನ್ ಕಾರಣ ಅಂದರೆ ಟೀಚಿಂಗ್ ಫ್ಯಾಕಲ್ಟಿ. ಯಾಕೆಂದರೆ ಟೀಚರ್ಸ್ ನಮಗೆ ಯಾವ ರೀತಿ ಲೈಕ್ ಟೀಚ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಮ್ಮ ಮಾರ್ಕ್ಸ್ ಡಿಪೆಂಡ್ ಆಗುತ್ತೆ. ಆ ರೀತಿ ಎಲ್ಲ ನಮ್ಮ ಸ್ಕೂಲಲ್ಲಿ ಎಲ್ಲ ಟೀಚರ್ಸು ಫ್ರೆಂಡ್ಲಿ ಆಗಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಆ್ಯಂಡ್ ದೆನ್ ಫ್ರೆಂಡ್ಸ್ ಕೂಡ ಚೆನ್ನಾಗಿದ್ದ ಎಲ್ಲ ಮಾತಾಡ್ತಾ ಇದ್ರು. ಆ್ಯಂಡ್ ದೆನ್ ಎಲ್ಲರೂ ಲೈಕ್ ಓದೋದಕ್ಕೆ ತುಂಬ ಎನ್ಕರೇಜ್ ಮಾಡ್ತಿದ್ರು. ಆ್ಯಂಡ್ ಆನ್ಲೈನ್ ಕ್ಲಾಸ್ ಆಗಿರ್ಬೋದು, ವರ್ಕ್ಶೀಟ್ ತುಂಬ ಹೆಲ್ಪ್ ಆಗುತ್ತೆ. ಪ್ರತಿ ಸರಿನೂ ತುಂಬ ವರ್ಕ್ಶೀಟ್ಸ್ ಕೊಡ್ತಾರೆ ಎಲ್ಲ ಸಬ್ಜೆಕ್ಟಲ್ಲೂ. ಈವನ್ ಲ್ಯಾಂಗ್ವೇಜಸ್, ಕೋರ್ ಸಬ್ಜೆಕ್ಟ್ಸ್, ಎಲ್ಲ ಸಬ್ಜೆಕ್ಟ್ಸಲ್ಲೂ ವರ್ಕ್ಶೀಟ್ಸ್, ಪ್ರಾಕ್ಟೀಸ್ ಪೇಪರ್ ಕೊಡ್ತಾ ಇದ್ರು. ಆ್ಯಂಡ್ ದೆನ್ ಈವ್ನಿಂಗ್ ಎಕ್ಸ್ಟ್ರಾ ಕ್ಲಾಸಸ್ ಕೂಡ ತಗೋತಾ ಇದ್ರು. ಲೈಕ್ ಅಂದರೆ ಪ್ರಾಕ್ಟೀಸ್ ಮಾಡ್ಸೋಕ್ಕೆ ಅಂತಲೇ ಎಕ್ಸ್ಟ್ರಾ ಕ್ಲಾಸಸ್ ತಗೋತಾ ಇದ್ರು. ಈಗ ಎಕ್ಸ್ಟ್ರಾ ಕ್ಲಾಸಸ್ ಅಂದರೆ ಲೆಸನ್ ಮಾಡೋದಕ್ಕೆ ಟೈಮ್ ಶಾರ್ಟೇಜ್ ಆಯಿತು ಅಂತ ನಮ್ಮನ್ನು ಬೇಗ ಬರೋದು ಆ ರೀತಿ ಯಾರೂ ಮಾಡಿಸ್ಕೊಳ್ಳಿಲ್ಲ. ಕರೆಕ್ಟ್ ಟೈಮಲ್ಲಿ ಪೋರ್ಷನ್ಸ್ ಎಲ್ಲ ಮುಗಿಸ್ಕೊಟ್ಟು ಚೆನ್ನಾಗಿ ಹೇಳ್ಕೊಟ್ರು. ಆ್ಯಂಡ್ ದೆನ್ ರಿವಿಷನ್ಸ್ ತುಂಬ ಹೆಲ್ಪ್ ಆಯಿತು ನಮಗೆ ಎಕ್ಸಾಮ್ ಬರೆಯೋದಕ್ಕೆ. ಎಲ್ಲ ಸಬ್ಜೆಕ್ಟ್ಸು ಕೂಡ ಚೆನ್ನಾಗಿತ್ತು. ಆ್ಯಂಡ್ ದೆನ್ ಎಲ್ಲ ಚೆನ್ನಾಗಿ ಬರೆದ್ವಿ ಎಕ್ಸಾಮ್ಸ್. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಪ್ರಸನ್ನ ದೊಡ್ಡಗುಣಿ, ಅಮೋಕ್ ಟಿವಿ, ಗುಬ್ಬಿ. ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ಅವರಿಗೆ ಸಚಿವ ಸಂಪುಟದಲ್ಲಿ ಈ ಬಾರಿ ಸ್ಥಾನಮಾನ ಕಲ್ಪಿಸುವಂತೆ ದೇವನಹಳ್ಳಿ ಪಟ್ಟಣದ ಕರ್ನಾಟಕ ಯಾದವ ಯುವ ಸೇನೆಯ ರಾಜ್ಯಾಧ್ಯಕ್ಷ ಸುಧಾಕರ್ ಯಾದವ ಒತ್ತಾಯಿಸಿದರು. ಕರ್ನಾಟಕ ಯಾದವ ಯುವ ಸೇನೆ ಅಧ್ಯಕ್ಷ ಹರಿಕೃಷ್ಣ ಯಾದವ ಮಾತನಾಡಿ, ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಾಮಾನ್ಯ ಕಾರ್ಯಕರ್ತನಾಗಿ ಪ್ರವೇಶ ಮಾಡಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ರಾಜಕೀಯ, ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಯಾದವ ಸಮುದಾಯವನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವುದಕ್ಕೆ ಅವರು ಬಹಳಷ್ಟು ಶ್ರಮಿಸಿರುವ ಯಾದವ ಸಮುದಾಯದ ಮುಖಂಡರಾದ ನಾಗರಾಜ್ ಯಾದವ್ ಅವರಿಗೆ ಈ ಬಾರಿ ಸಚಿವ ಸ್ಥಾನ ನೀಡಬೇಕು. ಅವರಿಗೆ ಸಚಿವ ಸ್ಥಾನ ನೀಡುವುದರಿಂದ ಸಮುದಾಯದ ಸಮಗ್ರ ಏಳಿಗೆ ಮಾಡಲು ಸಹಕಾರಿಯಾಗುವುದರ ಜೊತೆಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಅನುಕೂಲವಾಗಲಿದೆ ಎಂದರು. ಕಾಡುಗೊಲ್ಲ ಸಮುದಾಯದ ಅಭಿವೃದ್ಧಿ ಹೊಂದಲು ಸಮುದಾಯವನ್ನು ಪ್ರತಿನಿಧಿಸುತ್ತಿರುವ ನಾಗರಾಜ್ ಯಾದವ್ ಅವರು ಸಚಿವರಾದರೆ ಸಮಾಜದ ಬೆಳವಣಿಗೆ ಹೊಂದಲು ಸಾಧ್ಯವಾಗಲಿದೆ ಅಂತ ತಮ್ಮ ಮನದ ಮಾತನ್ನು ವ್ಯಕ್ತಪಡಿಸಿದರು. ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ಬರೋದಕ್ಕೆ ನಮಗೆ ಒಬ್ಬ ನಾಯಕ ಬೇಕು, ಒಬ್ಬ ಮಿನಿಸ್ಟರ್ ಆಗಿರೋ ಒಬ್ಬ ನಾಯಕ ಬೇಕು ಅಂತ ಹೇಳಿ ನಾವು ಅವರ ಪರವಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಒತ್ತಾಯ ಮಾಡೋದಕ್ಕೆ ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಸಾಹೇಬ್ ಒತ್ತಾಯ ಮಾಡೋದಕ್ಕೆ ನಾವಿಲ್ಲಿ ದೇವನಹಳ್ಳಿಯಲ್ಲಿ ಕರ್ನಾಟಕ ಯುವ ವೇದಿಕೆಯ ರಾಜ್ಯ ಸಮಿತಿಯಿಂದ ನಾವು ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೀವಿ ಸರ್. ಏನಕ್ಕೆ ಅಂದರೆ ಸುಮಾರು 40 ವರ್ಷದಿಂದ ನಮ್ಮ ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಕಷ್ಟಪಡ್ತಾ ಇದ್ದಾರೆ. ಹಾಗೆ ಸುಮಾರು ಒಂದು 7 ವರ್ಷದಿಂದ ವಕ್ತಾರರಾಗಿ ಸುಮಾರು 4,500 TV ಡಿಬೇಟ್ಗಳಲ್ಲಿ ಇತರ ಪಕ್ಷಗಳನ್ನು ಎದುರಿಸಿಕೊಂಡು ಸಮರ್ಥವಾಗಿ ಕಾಂಗ್ರೆಸ್ ಪಕ್ಷವನ್ನು ನಿಭಾಯಿಸಿದ್ದಾರೆ.
ಮತ್ತೆ ಸಾರ್ವಜನಿಕ ಜೀವನದಲ್ಲಿ ಸಹ ಅವರೇ ಅಂತ ಒಂದು ಸೇವೆಗಳು ಮುಂದುವರೆದಿದ್ದಾವೆ. ಮತ್ತೆ ಬಡವರಿಗಾಗಲಿ ಮತ್ತೆ ಬೇರೆ ಅನ್ಯಾಯವಾಗಿರುವಂತಹ ಜನರಿಗಾಗಲಿ ನಾಯಕರು ಅಂತ ಕೆಲಸಗಳು ಅವರು ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ನಮ್ಮ ಸಮಾಜ ಸುಮಾರು ಒಂದು 40-45 ಕ್ಷೇತ್ರಗಳಲ್ಲಿ ನಾವೇ ನಿರ್ಣಾಯಕವಾಗಿದ್ದೀವಿ. ನಿರ್ಣಾಯಕವಾದ ಮತಗಳಿದೆ ನಾವು. ಇನ್ನು ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಗೆಲ್ಲಿಸಬೇಕಂದ್ರೆ ಒಂದು ನಿರ್ಣಾಯಕವಾದಂತಹ ಒಂದು ಮತಗಳ ಪಾತ್ರವನ್ನು ವಹಿಸ್ತಾ ಇದ್ದೀವಿ. ಅಂತ ಕ್ಷೇತ್ರಗಳಲ್ಲಿ ಇವತ್ತು ನಾವು ರಾಜಕೀಯವಾಗಿ ನಮ್ಮ ಸಮಾಜ ಬಲ್ಲ ಸಮುದಾಯವು ಬಲಿಷ್ಠವಾಗಬೇಕಾದ್ರೆ ಈ ನಾಗರಾಜ್ ಅವರನ್ನು ನಮ್ಮ MNC ನಾಗರಾಜ್ ಅಣ್ಣ ಅವರಿಗೆ ಸಚಿವ ಸಂಪುಟದ ಸ್ಥಾನಮಾನ ಕೊಡಲೇಬೇಕು. ಹಾಗೆ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಲೋಕಸಭಾ ಚುನಾವಣೆಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು. ಕಾಂಗ್ರೆಸ್ ಪಕ್ಷವನ್ನು ಅಧಿಕ ಮತಗಳಿಂದ ಗೆಲ್ಲಿಸಬೇಕಾದ್ರೆ ನಮ್ಮ ಸಮುದಾಯ ಮುಖ್ಯವಾಗಿ ಪಾತ್ರ ವಹಿಸುತ್ತೆ ಅಂತೇಳಿ ತಮ್ಮ ಮೂಲಕ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೇಳಕ್ ಬಯಸ್ತಾ ಇದ್ದೀವಿ ಸರ್. ಇವತ್ತೆಯಲ್ಲೇ ನಮ್ಮ ನಾಗರಾಜಣ್ಣ ಅವ್ರನ್ನ ಮಿನಿಸ್ಟರ್ ಮಾಡಲೇಬೇಕು ಅಂತೇಳಿ ಇವತ್ತು ನಾವು ತುಂಬಾ ಒತ್ತಾಯದಿಂದ ನಾವು ಕರ್ನಾಟಕದಿಂದ ನಿವೇದಿಕೆಯಿಂದ ನಾವು ಕಾಂಗ್ರೆಸ್ ಪಕ್ಷವನ್ನು ಮತ್ತೆ DK ಶಿವಕುಮಾರ್ ಅಂತ ಅಧ್ಯಕ್ಷರನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಪತ್ರಿಕಾಗೋಷ್ಠಿಯಲ್ಲಿ ಯಾದವ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷ ರಾಜೇಶ್ವರಿ, ಉಪಾಧ್ಯಕ್ಷ ಅನಿಲ್ ಕುಮಾರ್, ಹಿರಿಯ ಮುಖಂಡ ಉಮೇಶ್, ಖಜಾಂಚಿ ಸುನೀಲ್ ಕುಮಾರ್, ಕಾರ್ಯದರ್ಶಿ ಮೋಹನ್ ಕುಮಾರ್ ಇತರರು ಹಾಜರಿದ್ದರು. ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಇದು ಈವರೆಗಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.